द्वितीय व्यार्थी मध्यान शुभोदय ना कड़े तरगत कन्डव कटोस डॉक्टर रामानायक बरदी कन्ड कटोस एम गद्य भाग अध्ययन अदर मुंदर भाग तरगत अध्ययन इंग्लिश भाषा कल विषय नम नम भाषे कल माध्यम प्रश्ने नमें बगरद समस्या आगे इंग्लिश क्लास कल बैड भाषे विषय भाषा कलिये अदे माध्यम बैड इंग्लिश माध्यम आवश्यकता मातृभाषे कन्नड माध्यम इरली भाषे इंग्लिश के विरोधनू हेतर रामनायक शिक्षण तज्ञरेनिसिकोंडवरिगू अनेक सल भाषे कल भाषे मूलक कल अव नर तुम्हें भाषे कलो माध्यम कलू अंश बर्तवे माध्यम बेड इंग्ली भाषे अवंतु कन्डिगर अभिप्राय कन्ड माध्यम इंग्लिश कल नम भाषे ओदे मई के हत नम भाषे ओदे मई के हत सदर्भ बहुत इंपारटेंट आगे सदर्भ नम भाषे ओदू नमेंगे मई के हत मेल वाक्य डॉक्टर रामानायक बरदी कन्ड कटोस एंब लेखन आगे रामानायक भाषा कुछ सदर्भदे नम भाषे ओदे नमेंगे मई के हत रक्तगत अवंतु इले स्वारस्य ऐनपा भाषे मेल अभिमान गए आमले भाषे बहुत निखर वादी नमेंगे गए भाषे आधुनिक विज्ञान कलियो कल नम भाषे मूलक साध्यव विज्ञान विषय कन्ड माध्यम कलसक अद्लीशल अद्वन बेड अंत एन मूडनिके कन्डद कलित श्रेष्ठ विज्ञानी आगबूद बहुत जन ऐंकड़े मेडिकल इंजीनियरी ओद्तार कन्ड माध्यम हमें प्रिंट पुस्तक मत राष्ट्रीय मटद एक्साम हमें रेडी अदनिके अंत रामानायक याक कन्डदेन प्रयत्न पटे आते विचार बर्तवे विज्ञान विषय कन्ड माध्यम प्रारंभमारे नम चितुर्ग जिले बालक विज्ञान पदवी पूर्व कॉलेज विज्ञान कन्ड माध्यम ओदाश सल अब मूडनिके अस्टे विज्ञान विषय कन्डदे बरली अंत वन टू टेन बरदल कन्ड माध्यम विज्ञान इवा मुंदरदे समस्या आगे अद्क उदाहरण श्रेष्ठ उदाहरण को आमक नम भाषे मूलक साध्यव मूडनिके कन्डद कलित श्रेष्ठ विज्ञानी आगबूदे नमवर आग डाक्टर सी एन आर राव अत्यम उदाहरण आगे डाक्टर सी एन आर राव कन्ड माध्यम विद्याभ्यास भारत प्रपंच श्रेष्ठ विज्ञानी आगो भारत श्रेष्ठ विज्ञानी आगो और कन्ड माध्यम ओदलवा विज्ञानी आगलवा मनसल साधन भाषे मेले अद्वान इवे इंग्लिश मेले मोह बेयल प्रतिष्ठे जन इंग्लिश मेले मोह बेयल प्रतिष्ठे कारण तम प्रतिष्ठे तोरिक प्रदर्शन इंग्लिश कलता उपयोग इलांत हेतर तोरिके नाकु जन नान इंग्लिश मतनी गोता नान इंग्लिश गौरव हे न्यक्तित्व हेच्चेक डांबिक भक्ति ना वचन साहित्य डांबिक गौरव व्यक्तित्व तोरिके भाष्य डांबिक निजकू व्यवहार बड़स संख्य कड़मे डॉक्टर सी एन आर राव बहुत स्वल्प महिती है बरण नम वैज्ञानिक संशोधन विश्व गमन सेड़ कन्नड़िग सी एन आर राव कन्नड माध्यम व्यासंग कीर्ति
ಭಾರತ ಸರ್ಕಾರದಿಂದ ಪದ್ಮವಿಭೂಷಣ ಮತ್ತು ದೇಶದ ಅತ್ಯುಚ್ಚ ಗೌರವವಾದ ಭಾರತ ರತ್ನ ಪುರಸ್ಕಾರ ಪಡೆದಿರುವ ಹೆಮ್ಮೆಯ ಸುಪುತ್ರ ಭಾರತ ರತ್ನ ಪದ್ಮವಿಭೂಷಣ ಏನೆಲ್ಲ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಅಂತಹ ಶ್ರೇಷ್ಠ ಮೇರು ವ್ಯಕ್ತಿತ್ವವನ್ನು ಒಳಗೊಂಡಂತಹ ಸಿ ಎನ್ ರಾವ್ ಕನ್ನಡ ಮಾಧ್ಯಮದಲ್ಲಿ ಓದಂತವರು ಅವರಾಗಿರುವ ವಿಜ್ಞಾನಿ ಆಗಿರುವ ಬೇರೆಯವರಿಗೆ ಏನು ತೊಂದರೆ ಇದೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳು ಒಳ್ಳೆಯ ಶಾಲೆಯಲ್ಲಿ ಓದಬೇಕು, ಒಳ್ಳೆಯ ಶಿಕ್ಷಣ ಪಡೆಯಬೇಕು, ಅವರ ಭವಿಷ್ಯ ಉಜ್ವಲವಾಗಿರಬೇಕು ಎಂದು ಆಶಿಸುತ್ತಾರೆ. ಅದು ತಪ್ಪಲ್ಲ. ತಮ್ಮ ಮಕ್ಕಳು ಒಳ್ಳೆಯ ಬಟ್ಟೆ, ಒಳ್ಳೆಯ ಊಟ, ಒಳ್ಳೆಯ ಜ್ಞಾನ, ಒಳ್ಳೆಯ ವಿಷಯ ತಿಳ್ಕೊಳ್ಳಿ ಅಂತ ಪ್ರತಿಯೊಬ್ಬರ ಆಶಯನೂ ಅದೇ ಆಗಿರುತ್ತೆ. ಆಸೆ ಆಸೆ ಅಂದ್ರೆ ಆಸೆ, ಅವರ ಆಸೆ ಅದಾಗಿರುತ್ತೆ. ನಮ್ಮ ಮಗು ಇತರ ಭಾಷೆಗಳನ್ನು ಕಲಿಬೇಕು, ಜಾಣನಾಗಬೇಕು, ರ್ಯಾಂಕ್ ಬರಬೇಕು, ಇತರರಿಗಿಂತ ಭಿನ್ನವಾಗಿರಬೇಕು ಅಂತ ಬಳಸ್ತಾರೆ. ಒಳ್ಳೆಯ ಶಿಕ್ಷಕರು ಪಡೆಯಬೇಕು, ಅವರ ಭವಿಷ್ಯ ಉಜ್ವಲವಾಗಿರಬೇಕು ಎಂದು ಆಶಿಸುತ್ತಾರೆ. ಅವರು ನ್ಯಾಯವಾಗಿಯೇ ಅಸಹ್ಯ ಎನಿಸುವ ನಮ್ಮ ಸಾರ್ವಜನಿಕ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಕಳಿಸಲು ಇಷ್ಟಪಡುವುದಿಲ್ಲ. ಸರ್ಕಾರಿ ಶಾಲೆಗಳಿಗೆ ಯಾಕೆ ಕಳಿಸೋದಿಲ್ಲ ಅಂದ್ರೆ ಅಲ್ಲಿನ ವಾತಾವರಣ ಅವರಿಗೆ ಹಿಡಿಸದೆ, ಅಲ್ಲಿನ ಶೌಚಾಲಯ, ಅಲ್ಲಿನ ಕೊಠಡಿಗಳು, ಅಲ್ಲಿನ ಪರಿಸರ, ಅಲ್ಲಿನ ಅಶುದ್ಧವಾಗಿರ್ತಕ್ಕಂಥದ್ದು ಅದನ್ನ ಹೇಳ್ತಾರೆ. ಯಾಕೆ ಸಾರ್ವಜನಿಕ ಶಾಲೆಗಳಿಗೆ ಮಕ್ಕಳನ್ನ ಕಳಿಸಕ್ಕೆ ಇಷ್ಟಪಡೋದಿಲ್ಲ ಅಂತಂದ್ರೆ ಇಷ್ಟಪಡುವುದಿಲ್ಲ. ಎಷ್ಟೋ ಕಡೆಗಳಲ್ಲಿರುವ ಶಾಲೆಗಳನ್ನು ಒಮ್ಮೆ ನೋಡಿ, ಕುಸಿದು ಬೀಳುತ್ತಿರುವ ಕಟ್ಟಡಗಳು. ಜನರು ಕನ್ನಡ ಮಾಧ್ಯಮದಲ್ಲಿ ಓದಿಸ್ತೇ ಇರೋದಕ್ಕೆ ನೀಡುವಂತಹ ಅಮಾನಾಯಕರು ಕೊಡುವಂತಹ ಕಾರಣಗಳು, ಒಂದು ಕುಸಿದು ಬೀಳುತ್ತಿರುವಂತಹ ಕಟ್ಟಡಗಳು, ಕುಸಿದು ಬೀಳುತ್ತಿರುವಂತಹ ಕಟ್ಟಡಗಳು ಅವು ರಿಪೇರಿ ಆಗಿರೋದಿಲ್ಲ, ಯಾವಾಗ ಬೀಳ್ತವೋ ಗೊತ್ತಿಲ್ಲ. ಬ್ರಿಟಿಷರ ಕಾಲದಲ್ಲಿ ಕಟ್ಟಿದಂತಹ ಶಾಲೆಗಳು ಅಷ್ಟು ವ್ಯವಸ್ಥಿತವಾಗಿರೋದಿಲ್ಲ. ಖಾಸಗಿ ಶಾಲೆಗಳ ತರ ಆಕರ್ಷಕವಾದ ಬಿಲ್ಡಿಂಗ್ ಇರೋದಿಲ್ಲ, ರೂಮ್ಗಳು ವಿಶಾಲವಾಗಿರೋದಿಲ್ಲ, ಗಾಳಿ ಬೆಳಕು ಬರೋದಿಲ್ಲ, ದೊಡ್ಡಿಯಾದ ತರಗತಿಗಳು. ಒಂದು ರೂಮಿಗೆ 40 ಜನ 30 ಜನ ಇದು ಸಫಿಷಿಯಂಟ್. ಒಂದು ರೂಮಿಗೆ 30 ಅಥವಾ 40 ಕೂರಿಸ್ಬೇಕು, ಅದು ಬಿಟ್ಟು 60 70 ಕೂರಿಸಿದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಜನರಲ್ ವಾರ್ಡ್ ತರ ಎಲ್ಲ ಬೆಡ್ಗಳನ್ನಾಗಿ ರೋಗಿಗಳನ್ನು ಮಲಗಿಸ್ತಾ ಇದೆ. ವಿದ್ಯಾರ್ಥಿಗಳನ್ನೆಲ್ಲ ಕೂರಿಸಿದ್ರೆ ಶುದ್ಧವಾದ ಗಾಳಿ ಬರೋದಿಲ್ಲ, ಆಮ್ಲಜನಕದ ಕೊರತೆ ಆಗ್ತದೆ, ಒತ್ತಡ ಆಗ್ತದೆ, ಮಕ್ಕಳಿಗೆ ಇರಿಸು ಮುರಿಸು ಕೇಳಲು ಅಸಹ್ಯವಾಗ್ತದೆ. ದೊಡ್ಡಿಯಾದ ತರಗತಿಗಳು, ಅಧ್ಯಾಪಕರಿಲ್ಲದ ತರಗತಿಗಳು. ಅಲ್ಲಿ ಏಕೋಪಾಧ್ಯಾಯ ಶಾಲೆ ಅಂತ 1ರಿಂದ 7ನೇ ಕ್ಲಾಸ್ ತನಕ ಒಬ್ಬರೇ ಇರ್ತಾರೆ, ಅದೇನು ಪಾಠ ಮಾಡೋದಕ್ಕೆ ಸಾಧ್ಯ? ಏಕೋಪಾಧ್ಯಾಯ ಶಾಲೆಗಳಲ್ಲಿ ಎಷ್ಟನ್ನು ತಿಳಿಸ್ಲಿಕ್ಕೆ ಸಾಧ್ಯ? ಒಬ್ಬ ವ್ಯಕ್ತಿ ಎಷ್ಟನ್ನು ಕಲಿತು ಎಷ್ಟನ್ನು ತಿಳಿಸ್ಲಿಕ್ಕೆ ಸಾಧ್ಯ? ಆನಂತರ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರ ಸಂಖ್ಯೆ ಇರಬೇಕು. ವಿದ್ಯಾರ್ಥಿಗಳ ಸಂಖ್ಯೆಗೂ ಶಿಕ್ಷಕರ ಸಂಖ್ಯೆಗೂ ಅಸಮತೋಲನ ಉಂಟಾಯಿತು ಅಂದ್ರೆ ಶಿಕ್ಷಣದಲ್ಲಿ ಅಸಮತೋಲನ ಉಂಟಾಗ್ತದೆ. ಸರಿಯಾದ ಜ್ಞಾನವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ, ಬೋಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ದಿನ ಬೆಳಕಾದರೆ ರಜಾ, ರಜೆಯನ್ನು ಖಾಸಗಿ ಶಾಲೆಗಳಲ್ಲಿ ರಜೆ ಕೊಡೋದಿಲ್ಲ, ಸಣ್ಣ ಪುಟ್ಟ ವಿಚಾರಗಳಿಗೆ ರಜೆ ಕೊಡೋದಿಲ್ಲ. ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಯಾವ್ದಾರ ನ್ಯೂಸ್ ಬಂತು ಅಂದ್ರೆ ಮಧ್ಯಾಹ್ನಕ್ಕೆ ರಜೆ ಕೊಟ್ಬಿಡ್ತಾರೆ, ಬೆಳಿಗ್ಗೆನೇ ರಜೆ ಕೊಟ್ಬಿಡ್ತಾರೆ, ರಜೆಗಾಗಿ ಕಾಯ್ತಾ ಇರ್ತಾರೆ ಅವರು. ಆ ತರ ಕೊಡೋದು ಶಿಸ್ತಿಲ್ಲದ ವ್ಯವಸ್ಥೆ. ಸಾಲಾಗಿ ಬರುವುದು, ಸಾಲಾಗಿ ಕುಳಿತುಕೊಳ್ಳುವುದು, ಸಾಲಾಗಿ ಊಟ ಮಾಡುವುದು, ಒಂದು ಕಡೆ ಕೈ ತೊಳೆಯುವಂಥದ್ದು, ಶೌಚಾಲಯಕ್ಕೆ ಒಂದು ಕಡೆ ಹೋಗುವಂಥದ್ದು, ಶಿಸ್ತಿರೋದಿಲ್ಲ ಸರ್ಕಾರಿ ಶಾಲೆ. ಎಲ್ಲಿ ಬೇಕೋ ಅಲ್ಲೇ ಮಲಮೂತ್ರ ವಿಸರ್ಜನೆಯನ್ನು ಮಾಡುವಂಥದ್ದು, ವಾಸನೆ ಬರುವಂಥದ್ದು, ತರಗತಿ ಕೇಳಲಿಕ್ಕೆ ಅಡಚಣೆ ಉಂಟಾಗುವಂಥದ್ದು, ಮೂತ್ರದ ವಾಸನೆಯ ಪರಿಸರ. ಇದು ನಮ್ಮ ಬಹಳಷ್ಟು ಶಾಲೆಗಳ ಸ್ಥಿತಿ, ಬಹಳಷ್ಟು ಸರ್ಕಾರಿ ಶಾಲೆಗಳಿಗೆ ಈ ರೀತಿಯಾಗಿದೆ. ಈ ರೀತಿ ಅಶುದ್ಧ ವಾತಾವರಣದಲ್ಲಿದ್ರೆ, ಅಸಹ್ಯ ಪರಿಸರದಲ್ಲಿದ್ರೆ ಯಾರು ತಮ್ಮ ಮಕ್ಕಳನ್ನ ಅಂತಹ ಶಾಲೆಗೆ ಕಳಿಸಕ್ಕೆ ಇಷ್ಟಪಡ್ತಾರೆ? ಅಲ್ಲಿ ಮೂತ್ರದ ವಾಸನೆ, ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇಲ್ಲ, ಸರಿಯಾಗಿ ಶಿಸ್ತಿಲ್ಲ, ರಜಾ ಹಾಕುವಂತಹ ಶಿಕ್ಷಕರು, ದೊಡ್ಡ ತರಗತಿಗಳು, ಅಧ್ಯಾಪಕರಿಲ್ಲದ ತರಗತಿಗಳು, ಕೊಠಡಿಗಳ ವಿರಳ ಕೊಠಡಿಗಳು, ಎಲ್ಲ ಕೊಠಡಿಗಳು ಇರಲ್ಲ. ಕ್ರೀಡೆ, ಸಾಹಿತ್ಯ, ವಿಜ್ಞಾನಕ್ಕೋಸ್ಕರ ಪ್ರತ್ಯೇಕ ಕೊಠಡಿಗಳಿರೋದಿಲ್ಲ, ವರ ಕೂಸಿ ಪಾಠ ಮಾಡ್ತಾರೆ ಮರದ ಕೆಳಗೆಲ್ಲ. ಈ ತರ ಎಲ್ಲ ಏನೋ ಒಂದು ಕಾರಣ, ಯಾವುದೋ ಒಂದು ಕಾರಣ ಅವರನ್ನ ಹಿಂಜರಿಕೆಯನ್ನುಂಟು ಮಾಡ್ತದೆ, ಅವರಿಗೆ ಅಸಹ್ಯವಾದ ವಾತಾವರಣವನ್ನು ಉಂಟು ಮಾಡ್ತದೆ. ಹಾಗಾಗಿ ನಮ್ಮ ಶಾಲೆಗಳು ಖಾಸಗಿ ಶಾಲೆಗಳಂತೆ ಆಕರ್ಷಣೀಯವಾಗಿರ್ಬೇಕು. ನೀವು ಕ್ರಿಶ್ಚಿಯನ್ ಶಾಲೆಗಳನ್ನು ನೋಡ್ಬೇಕು, ಮುಗಿಲೆತ್ತರ ಕಟ್ಟಿರ್ತಾರೆ,
ಮುಗಿಲೆತ್ತರದ ಬಿಲ್ಡಿಂಗ್ಗಳು, ಶೌಚಾಲಯಗಳು, ದಿನನಿತ್ಯ ಕಸ ನೆಲ, ಸ್ವಚ್ಛವಾಗಿರುವ ಕೊಠಡಿಗಳು, ಒಳ್ಳೆಯ ಪೀಠೋಪಕರಣಗಳು, ಕುಳಿತುಕೊಳ್ಳಲು, ಬರೆಯಲು, ಓದಲು ಹಾಸಿಗೆಗಳು, ಮಲಗಲು ಕೊಠಡಿಗಳು, ಬಹಳಷ್ಟು ಸ್ವಚ್ಛವಾಗಿರುವಂತಹ ಪರಿಸರ, ಶಿಸ್ತು, ಕುಳಿತುಕೊಳ್ಳಲು, ಎತ್ತುಕೊಳ್ಳಲು, ಮಾತಾಡಲು, ಎಲ್ಲದರಲ್ಲೂ ಶಿಸ್ತು. ವಿದ್ಯಾರ್ಥಿಗಳನ್ನು ಬಹಳಷ್ಟು ಚೆನ್ನಾಗಿ ಶಿಕ್ಷಣ ವ್ಯವಸ್ಥೆಯನ್ನು, ಶಿಕ್ಷಣದ ಸೌಲಭ್ಯಗಳನ್ನು ಕೊಡುವಲ್ಲಿ ಕ್ರಿಶ್ಚಿಯನ್ ಶಾಲೆಗಳು ಮುಂದಿದ್ದಾವೆ ಅಂತ ಹೇಳಿದ್ರೆ ತಪ್ಪಾಗದಾರ್ಥ. ಯಾಕೆಂದರೆ ಇಡೀ ಭಾರತಕ್ಕೆ ಮೊಟ್ಟ ಮೊದಲ ಶಿಕ್ಷಣವನ್ನು ನೀಡಿದಂಥವರು ವೆಸ್ಲಿಯನ್ ಮತ್ತು ಬಾಸ್ಟನ್ ಮಿಷನರಿ ಸಂಸ್ಥೆಗಳು, ಕ್ರಿಶ್ಚಿಯನ್ ಸಂಸ್ಥೆಗಳು. ಅವು ಆಕರ್ಷಕವಾಗಿರುವಂತಹ ಶಾಲಾ ಪರಿಸರಗಳನ್ನು ಹೊಂದಿದ್ದಾವೆ. ಹಾಗಿದ್ರೆ ಎಂಥವರನ್ನು ಆಕರ್ಷಣೆ ಮಾಡ್ತದೆ, ಅವರೇನು ಮಾಡ್ತಾರೆ ಅಂತ ಶಾಲೆಯಲ್ಲಿ ಅಭ್ಯಾಸವನ್ನು ಮಾಡಿಸ್ಲಿಕ್ಕೆ ಇಷ್ಟಪಡ್ತಾರೆ. ಎಲ್ಲಿಯವರೆಗೂ ಆದ್ದರಿಂದ ಸಾರ್ವಜನಿಕರು ಅನಿವಾರ್ಯವಾಗಿ ಖಾಸಗಿ ಉದ್ಯಮವಾದ ಇಂಗ್ಲಿಷ್ ಶಾಲೆಗಳ ಕಡೆ ಹೋಗುತ್ತಾರೆ. ಸ್ವಚ್ಛವಾಗಿರುವ ಟೈ, ಶೂ, ಬೆಲ್ಟ್ ಎಲ್ಲವನ್ನು ಹಾಕಿರುವಂತಹ ಶಿಸ್ತಿನ ಯೂನಿಫಾರ್ಮ್ ಅನ್ನು, ಸಮವಸ್ತ್ರವನ್ನು ಧರಿಸಿರ್ತಾರೆ. ಆ ಸಮವಸ್ತ್ರ ಇರುವಂಥ ಮಕ್ಕಳು ಶುದ್ಧವಾಗಿ ಬರಬೇಕು. ಸ್ನಾನವನ್ನು ಮಾಡಿಕೊಂಡು, ತಲೆಯನ್ನು ಬಾಚಿಕೊಂಡು, ಕೈಕಾಲುಗಳನ್ನು ತೊಳ್ಕೊಂಡು, ಒಳ್ಳೆಯ ಸಮವಸ್ತ್ರವನ್ನು ಧರಿಸಿಕೊಂಡು ಬಂದರೆ ಅವನು ಕಲಿಯಲಿಕ್ಕೆ ಮನಸ್ಸು ಆಹ್ಲಾದಕರವಾಗಿರ್ತದೆ. ಎಲ್ಲೋ ಮಲಗಿರ್ತಾನೆ ಎದ್ದು, ಸರ್ಕಾರಿ ಶಾಲೆಗಳಲ್ಲಿ ಇವನ್ನೆಲ್ಲ ನೋಡೋದಿಲ್ಲ. ಅವನ ಸಮವಸ್ತ್ರ, ಅವನು ಸ್ನಾನ ಮಾಡಿದಾನೆ, ತಲೆ ಬಾಚಿದಾನ, ಉಗುರು ತೆಗೆದಿದ್ದಾನ, ಕೈಕಾಲುಗಳನ್ನು ತೊಳೆದಿದ್ದಾನ, ಬಟ್ಟೆ ಹೆಂಗಿದೆ, ಏನನ್ನು ಪರಿಶೀಲಿಸಿ ಅದೇನು ನೋಡ್ಲಿಕ್ಕೆ ಹೋಗಲ್ಲ. ಶಿಕ್ಷಣ ಕೊಡುವುದಷ್ಟೇ ಅಲ್ಲಿನ ಉದ್ದೇಶ. ಆ ಶಿಕ್ಷಣ ಯಶಸ್ವಿಯಾಗಬೇಕು ಅಂದ್ರೆ ಇವೆಲ್ಲವೂ ಸಕಾರಾತ್ಮಕವಾಗಿರಬೇಕು, ಇವೆಲ್ಲವೂ ಧನಾತ್ಮಕವಾಗಿರಬೇಕು. ಭಾಷೆ, ಎಲ್ಲಿಯವರೆಗೂ ನಮ್ಮ ಸಾರ್ವಜನಿಕ ಶಾಲೆಗಳ ಸ್ಥಿತಿಗತಿ ಉತ್ತಮವಾಗಿರುವುದಲ್ಲವೋ ಅಲ್ಲಿಯವರೆಗೂ ಶಿಕ್ಷಣದಲ್ಲಿ ಕನ್ನಡ ಆಕರ್ಷಕವೆನಿಸುವುದಿಲ್ಲ. ಶಾಲೆ ಚೆನ್ನಾಗಿರಬೇಕು, ಶಿಕ್ಷಕರು ಚೆನ್ನಾಗಿರಬೇಕು, ಕೊಠಡಿಗಳು ಚೆನ್ನಾಗಿರಬೇಕು, ವಿದ್ಯಾರ್ಥಿಯು ಚೆನ್ನಾಗಿರಬೇಕು, ಶಿಕ್ಷಣ ಸಮರ್ಪಕವಾಗಿ ದೊರೆಯುತ್ತದೆ, ಎಲ್ಲ ಚೆನ್ನಾಗಿರಬೇಕು, ಎಲ್ಲ ಹೈ ಕ್ಲಾಸ್ ಇರಬೇಕು. ಶಾಲೆ, ಎಲ್ಲಿಯವರೆಗೂ ನಮ್ಮ ಸಾರ್ವಜನಿಕ ಶಾಲೆಗಳ ಸ್ಥಿತಿಗತಿಗಳು ಉತ್ತಮವಾಗಿರುವುದಿಲ್ಲವೋ ಅಲ್ಲಿಯವರೆಗೂ ಶಿಕ್ಷಣದಲ್ಲಿ ಕನ್ನಡ ಆಕರ್ಷಕವೆನಿಸುವುದಿಲ್ಲ. ಇಂಗ್ಲಿಷ್ ನಮಗೆ ಬೇಕು, ಆದರೆ ನಮ್ಮ ಭಾಷೆಯ ಬದಲಿಗೆ ಅಲ್ಲ. ಇಂಗ್ಲಿಷ್ ಒಂದೇ ಅಲ್ಲ, ಇನ್ನೂ ಹಲವು ಭಾಷೆಗಳು ನಮಗೆ ಬೇಕು. ಜ್ಞಾನದ ದೃಷ್ಟಿಯಿಂದ ಬೇಕು ನಮಗೆ. ಪ್ರಪಂಚದ ಕಿಟಕಿ ಅದು, ಇಡೀ ಪ್ರಪಂಚದ ರಾಷ್ಟ್ರಗಳನ್ನು ತಿರುಗಿ ಬರಬೇಕು ಅನ್ನೋ ಪ್ರಪಂಚವನ್ನು ನಮಗೆ ಇಂಗ್ಲಿಷ್ ಬೇಕು. ನಾವು ತಿರುಗ್ಲಿಕ್ಕೆ, ತಿಳ್ಕೊಳಕ್ಕೆ ಇಂಗ್ಲಿಷ್ ಬೇಕು. ಅದೊಂದೇ ಭಾಷೆ ಅಲ್ಲ, ಇನ್ನೂ ಬೇಕು. ಲ್ಯಾಟಿನ್, ಪೋರ್ಚುಗೀಸ್, ಅರೇಬಿಕ್ ಎಲ್ಲ ಬೇಕು, ಎಲ್ಲ ಭಾಷೆಗಳು ಬೇಕು, ಕಲಿಯೋಣ. ಆದರೆ ಕನ್ನಡ ಬಿಟ್ಟಲ್ಲ, ಕನ್ನಡದ ಜೊತೆ ಜೊತೆಗೆ ಕನ್ನಡ ಊಟ ಆದರೆ ಇಂಗ್ಲಿಷ್, ಪೋರ್ಚುಗೀಸ್, ಅರೇಬಿಕ್, ಲ್ಯಾಟಿನ್ ಯಾವುದೇ ಭಾಷೆಗಳಾಗಲಿ, ಇತರೆ ಹೂವು, ಉಪ್ಪಿನಕಾಯಿ, ಕೋಸುಂಬರಿ ಪಲ್ಯದಂತೆ ಇರಬೇಕು. ಒಳ್ಳೆಯದು ಬಿ ಎಂ ಶ್ರೀಕಂಠಯ್ಯನವರು ಹೇಳ್ತಾರೆ, ಒಳ್ಳೆಯದು ಯಾವುದೇ ಭಾಷೆಯಲ್ಲಿರಲಿ, ಅದು ಕನ್ನಡದ ತರಲಿ. ಆದರೆ ಕನ್ನಡದಲ್ಲಿರೋದನ್ನು ಬೇರೆ ಭಾಷೆಗೆ ಕೊಡಿ, ಆವಾಗ ಏನಾಗುತ್ತೆ, ಭಾಷೆಗಳ ಮಧ್ಯೆ ಸಂಸರ್ಗ ಉಂಟಾಗ್ತದೆ, ವಿನಿಮಯ ಉಂಟಾದರೆ ಭಾಷಾ ಜ್ಞಾನ ಹೆಚ್ಚುತ್ತದೆ ಎನ್ನುವಂಥದ್ದು ಹೇಳ್ತಾರೆ. ಯಾವುದೇ ಒಳ್ಳೆಯ ವಿಚಾರಗಳನ್ನು ಕನ್ನಡ ತರೋಣ, ಕನ್ನಡವನ್ನು ಬಿಟ್ಟು ಉಳಿದಂಥದ್ರಲ್ಲಿ ಮಾಡುವ ಆಲೋಚನೆ ಬೇಡ, ಕನ್ನಡದ ಜೊತೆ ಜೊತೆಯಲ್ಲಿ ಉಳಿದ ಭಾಷೆಗಳನ್ನು ಸೇರಿಸ್ಕೊಳ್ಳೋಣ ಅನ್ನುವಂಥದ್ದು. ನಮ್ಮ ಭಾಷೆಯ ಬದಲಿಗೆ ಅಲ್ಲ, ಇಂಗ್ಲಿಷ್ ಒಂದೇ ಅಲ್ಲ, ಇನ್ನೂ ಹಲವು ಭಾಷೆಗಳು ನಮಗೆ ಬೇಕು. ಒಂದೊಂದು ಭಾಷೆಯು ಒಂದೊಂದು ವರ, ಒಂದೊಂದು ಜಗತ್ತು. ಆದರೆ ಯಾವ ಭಾಷೆ ಬೇಕು ಅನ್ನುವುದು ನಮ್ಮ ಅಗತ್ಯವನ್ನು ಅನುಸರಿಸಿದ್ದು. ಸುಮ್ಮನೆ ಲ್ಯಾಟಿನ್ ಕಲಿಯೋದ್ರಲ್ಲಿ ಏನು ಉಪಯೋಗ ಇಲ್ಲ. ಯಾಕೆಂತಂದರೆ ನಾನು ಲ್ಯಾಟಿನ್ ದೇಶಕ್ಕೆ ಹೋಗಬೇಕು, ಗ್ರೀಕ್ ಕಲಿಬೇಕು, ಅರೇಬಿಕ್ ಕಲಿಬೇಕು ಅಂದರೆ ಅವುಗಳ ಔಚಿತ್ಯ ಎದುರು ಕಲಿಬೇಕಾಗುತ್ತೆ. ಉದಾಹರಣೆಗೆ ನಾನು ಚೀನಾದಲ್ಲಿ ಕೆಲಸ ಮಾಡ್ತೀನಿ ಅಂತಂದರೆ ಅಲ್ಲಿ ಚೈನೀ ಭಾಷೆಯನ್ನು ಕಲಿಯೋದು, ಕಲಿತು ಹೋಗುವಂಥದ್ದು ಒಳ್ಳೆಯದಿರ್ತದೆ. ನಾನು ಅಮೇರಿಕಾ, ಇಂಗ್ಲೆಂಡ್ ಹೋಗ್ತೀನಿ ಅಂದರೆ ಇಂಗ್ಲೀಷ್ ಕಲಿಯೋದು ಬೆಸ್ಟ್ ಅನ್ನಿಸ್ತದೆ. ಯಾಕೆಂದರೆ ಪ್ರಾಥಮಿಕ ಶಾಲೆಯಿಂದಲೇ ನಾವು ಒಂದು ಭಾಷೆಯಾಗಿ ಕಲಿತಿರ್ತೀವಿ, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕಲಿತ್ರೆ, ಇಂಗ್ಲೀಷ್ ಕಲಿತ್ರೆ ಪ್ರಪಂಚವನ್ನು ಸುತ್ತಬಹುದು. ಬೇರೆಯ ಭಾಷೆಗಳ ಅಗತ್ಯತೆ ಇದ್ದರೆ ಕಲಿಬೇಕಾಗ್ತದೆ. ಅವೆಲ್ಲವೂ ಒಂದೊಂದು ವರ, ಒಂದೊಂದು ಜಗತ್ತು. ಅಗತ್ಯತೆ ಇಲ್ಲದರೆ ಅಲ್ಲಿನ ಅದನ್ನು ಕಲಿಯುವ ಅವಶ್ಯಕತೆ ಇರೋದಿಲ್ಲ. ಇಂಗ್ಲಿಷ್ ಮೂಲಕವಾದ ಶಿಕ್ಷಣ ಕುಂಡದಲ್ಲಿ ನೆಟ್ಟ ಗಿಡಗಳಂತೆ. ಇಂಗ್ಲಿಷ್ ಶಿಕ್ಷಣ ಹೆಂಗಿರ್ತದಪ್ಪ ಅಂದ್ರೆ, ಕಲಿತಂತ ಭಾಷೆ ಹೆಂಗಿರ್ತದಪ್ಪ ಅಂತಂದ್ರೆ, ಕುಂಡದಲ್ಲಿರುವ ಗಿಡದ ಹಾಗೆ. ಅದು ಆ ಕುಂಡದಲ್ಲಿ ಮಾತ್ರ ಬೇರುಗಳನ್ನು ಬಿಟ್ಟಿರ್ತದೆ. ಆ ಕುಂಡಲದಲ್ಲಿ ಹಾಕಿದ ನೀರು, ಗೊಬ್ಬರವನ್ನು ಮಾತ್ರ ಅದು ಪಡೀತದೆ.
ಒಂದು ಎರಡು ಹೂಗಳನ್ನು ಬಿಡ್ತದೆ, ಅದರ ಬೇರು ಆಳವಾಗಿರೋದಿಲ್ಲ, ಮಳೆಯ ನೀರನ್ನು ಕುಡಿಯುವಷ್ಟು ಯೋಗ್ಯ ಅವಕಾಶ ಅದಕ್ಕೆ ಸಿಗೋದಿಲ್ಲ. ತಾನೇ ತನ್ನ ಆಹಾರ ನೀರು ಗೊಬ್ಬರವನ್ನು ಹುಡುಕಿಕೊಳ್ಳುವಂಥ ಸ್ವಸಾಮರ್ಥ್ಯ ಆ ಗಿಡಕ್ಕೆ ಇರೋದಿಲ್ಲ. ಅದು ಒಂದು ಕೃತಕವಾದ ಹೂವಿನ ಕುಂಡ ಅಷ್ಟೇ. ಇಂಗ್ಲಿಷ್ ಮೂಲಕವಾದ ಶಿಕ್ಷಣ ಕುಂಡದಲ್ಲಿ ನೆಟ್ಟ ಗಿಡಗಳಂತೆ ಬೇರು ನೆಲಕ್ಕಿಳಿಯುವುದಿಲ್ಲ, ಭೂಮಿಯ ಸಾರವನ್ನು ಗ್ರಹಿಸುವುದಿಲ್ಲ. ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದನ್ನ, ಭೂಮಿಯ ಒಂದು ಗಿಡ ಹಾಕಿದ್ದೀವಿ ಅಂದರೆ ಆ ಗಿಡ ಭೂಮಿಯ ಸಾರವನ್ನು ಹೀರಬೇಕು, ಅಲ್ಲಿನ ಫಲವತ್ತತೆ ನೀರು ಗೊಬ್ಬರವನ್ನು ಹೀರಿ ತನ್ನ ಕಾಲದಲ್ಲಿ ತಾನು ಸ್ವತಂತ್ರವಾಗಿ ಕಾಡಿನಲ್ಲಿ ಬೆಳೆಯುವಂತೆ ಬೆಳೆಯಬೇಕು. ಇಷ್ಟೊಂದು ಗಿಡ ಮರಗಳಿದಾವ, ಎಲ್ಲವೂ ನಾವು ಸಾಕಿದ್ದೀವ, ನಾವು ಬೆಳೆಸಿದ್ದೀವ. ಅವೇ ಸ್ವತಃ ಪಕ್ಷಿಗಳು, ಹಕ್ಕಿ ಪಕ್ಷಿಗಳಿಂದ ತಿಂದಂಥ ಬೀಜಗಳು, ಸಿಡಿದಂಥ ಬೀಜಗಳು ನೆಲದಲ್ಲಿ ಹೂತು ಮಣ್ಣಿಗೆ ಮಳೆಗೆ ಮಳಕ್ಕೆ ಒಡೆದು ಬೀಜವಾಗಿ ಸಸಿಯಾಗಿ ಮರವಾಗಿ ಬೆಳೆದು ಕಾಡುಗಳ ದೊಡ್ಡ ಕಾಡುಗಳಾಗಿದ್ದಾವೆ. ಅವುಗಳನ್ನೆಲ್ಲ ನಾವು ಬೆಳೆಸಿದಂಥದ್ದಲ್ಲ, ಸ್ವತಂತ್ರವಾಗಿ ಬೆಳೆದಂಥವು. ಹಾಗೆ ಸ್ವತಂತ್ರವಾಗಿ ಬೆಳೆದ ಒಂದು ಹೆಮ್ಮರ ಆಗಬೇಕು ನಮ್ಮ ಭಾಷೆ, ಆಗ ಅದಕ್ಕೆ ತನ್ನ ಸ್ವಂತಿಕೆ ಇರುತ್ತದೆ. ಹಾಗಾಗಿ ಕನ್ನಡ ಭಾಷೆಯನ್ನು ಆತನ ಸ್ವತಂತ್ರವಾಗಿ ಬೆಳೆದ ಹೆಮ್ಮರವನ್ನಾಗಿ ಮಾಡುವಂತಹ ಕರ್ತವ್ಯ ನಮ್ಮದಿದೆ. ಭೂಮಿಯ ಸಾರವನ್ನು ಅವು ಗ್ರಹಿಸುವುದಿಲ್ಲ, ಹಾಕಿದ ಇಡೀ ಗೊಬ್ಬರದಲ್ಲಿ ಅದು ಜೀವಮಾನವನ್ನು ಕಳೆಯಬೇಕು. ಅದಕ್ಕೆ ಶಕ್ತಿ ಸಾಮರ್ಥ್ಯ ಕಡಿಮೆ ಇರ್ತದೆ, ಅದರ ವೈಶಾಲ್ಯತೆ ಕಡಿಮೆ ಇರ್ತದೆ. ರೆಂಬೆ ಕೊಂಬೆಗಳು ಬೆಳೆಯೋದಿಲ್ಲ, ಹಣ್ಣು ಹೂಗಳು ಬೆಳೆಯೋದಿಲ್ಲ. ನೋಡಲಿಕ್ಕೆ ಒಂದು ಸುಂದರವಾದ ಹೂವು ಇರ್ತದೆ ಅಷ್ಟೇ. ಈಚಿನ ವರ್ಷಗಳಲ್ಲಿ ಕನ್ನಡಿಗರು ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವುದನ್ನು ಅನುಭವಕ್ಕೆ ತೆಗೆದುಕೊಂಡಿದ್ದಾರೆ. ಉದ್ಯೋಗದ ಸಮಸ್ಯೆ ತೀವ್ರತರವಾಗಿದೆ. ರಾಜ್ಯದಲ್ಲಿ ಸ್ಥಾಪಿತವಾಗುವ ಕೇಂದ್ರದ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ದೊರೆಯಬೇಕಾದ ಪಾಲು ದೊರೆಯುವುದಿಲ್ಲ. ಒಂದು ಹಂತದವರೆಗಿನ ನೇಮಕಾತಿಯಲ್ಲಿ ಸ್ಥಳೀಯರನ್ನೇ ಪರಿಗಣಿಸಬೇಕಾದ ಅಗತ್ಯವಿದ್ದರೂ ಇಲ್ಲಿ ಆಗಾಗುತ್ತಿಲ್ಲ. ಕೇಂದ್ರ ಪಟ್ಟಿಯಲ್ಲಿರುವಂತಹ ವಿಷಯ ಅಂಚೆ, ರೈಲ್ವೆ, ದೂರವಾಣಿ, ಇದರಲ್ಲೆಲ್ಲ ನಮ್ಮ ಕನ್ನಡಿಗರಿಗೆ ಕರ್ನಾಟಕದಲ್ಲಿರುವಂತಹ ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸಲು ಕನ್ನಡಿಗರಿಗೆ ಒಂದು ಮೀಸಲಾತಿ ಬೇಕು. ಪರೀಕ್ಷೆ ಕನ್ನಡದಲ್ಲೇ ಇರಬೇಕು, ಆದ್ರೆ ಹಂಗಾಗ್ತಾ ಇಲ್ಲ. ಹಿಂದಿಯಲ್ಲಿ ಪರೀಕ್ಷೆ ಇರ್ತದೆ. ಭಾರತೀಯ ಯಾವ ಭಾಷೆಯನ್ನು ಕಲಿತವನ್ಬೇಕಾದ್ರೂ ಪರೀಕ್ಷೆಯನ್ನು ಪಾಸ್ ಆದನ್ನ ಇಲ್ಲಿ ನೌಕರನ್ನಾಗಿ ನೇಮಿಸ್ತಾರೆ. ಆದ್ರೆ ಒಂದು ಒಂದು ನೀತಿ ಇದೆ, ಏನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸಲು ಕನ್ನಡಿಗರಿಗೆ ಅವಕಾಶ ಕೊಡಬೇಕು, ಆಂಧ್ರದಲ್ಲಿ ಕಾರ್ಯನಿರ್ವಹಿಸಲು ತೆಲುಗಿನವರಿಗೆ ಅವಕಾಶ ಕೊಡಬೇಕು, ತಮಿಳುನಾಡಿನಲ್ಲಿ ಕಾರ್ಯನಿರ್ವಹಿಸಲು ತಮಿಳಿನರಿಗೆ ಅವಕಾಶ ಕೊಡಬೇಕು ಅಂತ. ಈ ಒಂದು ನೀತಿ ಇದ್ರೂ ಸಹ ಕೇಂದ್ರ ಸರ್ಕಾರ ಇದಕ್ಕೆ ಅವಕಾಶ ಕೊಡದೆ ಹಿಂದಿಯಲ್ಲಿ ಪರೀಕ್ಷೆಯನ್ನು ನಡೆಸಿ ಯಾವ್ಯಾವುದೋ ರಾಜ್ಯದ ಜನ ಎಲ್ಲೆಲ್ಲೋ ಕೆಲಸ ಮಾಡುವಂತೆ ಅವಕಾಶ ಕೊಡ್ತದೆ. ಅದರಿಂದ ಏನಾಗುತ್ತದೆ, ಸ್ಥಳೀಯರಿಗೆ ಉದ್ಯೋಗದ ಸಮಸ್ಯೆ ಉಂಟಾಗ್ತದೆ. ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಹೆಚ್ಚಾಗಿ ನಮ್ಮವರಿಗೆ ಕೆಲಸ ಅವಕಾಶ ಇಲ್ಲ. ಕೇಂದ್ರ ಸರ್ಕಾರದ ರೈಲ್ವೆ, ಟೆಲಿಫೋನ್, ದೂರವಾಣಿ, ಅಂಚೆ ಕಚೇರಿ, ಇವುಗಳಲ್ಲಿ ಲೈಫ್ ಇನ್ಶೂರೆನ್ಸ್, ಇವುಗಳಲ್ಲಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಕನ್ನಡಿಗರಿಗೆ ಅವಕಾಶ ಸಿಗ್ತಾ ಇಲ್ಲ. ಈ ದೇಶದ ಜನರಿಗೆ ಉದ್ಯೋಗಾವಕಾಶಗಳು ದೊರೆಯದಿದ್ದರೆ ಅಲ್ಲಿ ಉದ್ಯೋಗಗಳು ಆರಂಭಗೊಳ್ಳುವ ಉದ್ದೇಶವೇನು, ಉಪಯೋಗವೇನು? ರಾಜ್ಯ ಸರ್ಕಾರದ ನೌಕರಿಗಳನ್ನು ಮತ್ತು ರಾಜ್ಯ ಸರ್ಕಾರದ ಉದ್ಯಮಗಳನ್ನು ನೆರೆಯವರು ಆಕ್ರಮಿಸಿಕೊಂಡು ಬಿಡುತ್ತಾರೆ, ಅಲ್ಲಿಯೂ ಕನ್ನಡಿಗರಿಗೆ ಅವಕಾಶವಿಲ್ಲ. ಈ ಸಿಇಟಿ ಅಂತ ಪರೀಕ್ಷೆಗಳನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡಿ ಯಾವ್ಯಾವುದೋ ರಾಜ್ಯದ ವಿದ್ಯಾರ್ಥಿಗಳು ಪಾಸ್ ಆದಂಥವರು ಎಲ್ಲೆಲ್ಲೋ ಕಾರ್ಯನಿರ್ವಹಿಸ್ತಾರೆ. ಬದಲಾಗಿ ಅವರು ಸ್ಥಳೀಯರಿಗೆ ಅವಕಾಶ ಕೊಟ್ಟರೆ, ಅವರು ಸ್ಥಳೀಯ ಭಾಷೆಯಲ್ಲಿ ಓದಿ ಸ್ಥಳೀಯ ಭಾಷೆಯಲ್ಲಿ ಕೆಲಸವನ್ನು ಪಡೆದುಕೊಂಡ್ರೆ ಸ್ಥಳೀಯವಾಗಿ ಅವರು ಅತ್ಯುನ್ನತವಾಗಿರ್ತಕ್ಕಂಥ ಸೇವೆಗಳನ್ನು ಮಾಡಬಹುದು, ಅವರಿಗೆ ಯಾವ ತೊಂದರೆಯೂ ಆಗೋದಿಲ್ಲ ಅನ್ನುವಂಥದ್ದು ಆಮ ನಾಯಕರ ಅಭಿಪ್ರಾಯ. ಇದರಿಂದ ಕನ್ನಡಿಗರು ಉದ್ಯೋಗದ ವಿಷಯದಲ್ಲಿ ಭೀತಿಗೊಂಡಿರುವುದು ಸಹಜ. ಕನ್ನಡಿಗರ ಆತ್ಮಹತ್ಯಾಕಾರಿಯಾದ ಔದಾರ್ಯ ಧೋರಣೆಯಿಂದ ಈಗಾಗಲೇ ಬೆಂಗಳೂರು ಸೇರಿದಂತೆ ಕರ್ನಾಟಕದ ಅನೇಕ ಕಡೆ ಕನ್ನಡಿಗರು ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಈಗ ವಿದೇಶದ ಕಂಪನಿಗಳನ್ನ ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ನಮ್ಮ ನೆಲ, ನಮ್ಮ ಗಾಳಿ, ನಮ್ಮ ನೀರು, ನಮ್ಮ ವಿದ್ಯುತ್, ನಮ್ಮ ಮಾರುಕಟ್ಟೆ ಅವ್ರದ್ದು ಇರುತ್ತೆ. ಆಗ ಅಲ್ಲಿನ ಜನರನ್ನು ತಂದು ಇಲ್ಲಿ ಕೆಲಸವನ್ನು ಮಾಡ್ತಾರೆ. ಅದನ್ನು ಕೇಳಿದರೆ ಭಾಷಾ ಸಮಸ್ಯೆ ಅಂತ ಹೇಳ್ತಾರೆ. ಭಾಷಾ ಸಮಸ್ಯೆ ಅಂತಾರೆ, ಯಾಕೆಂದರೆ ಭಾಷೆಯನ್ನು ಗೊತ್ತಿರೋರಿಗೆ ಮಾತ್ರ ನಾವು ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಅಂತ. ಆದ್ದರಿಂದ ಎಲ್ಲರೂ ಇಂಗ್ಲೀಷಿಗೆ ಮಾರು ಹೋಗ್ತಾ ಇದ್ದಾರೆ. ನಾನು ಇಂಗ್ಲೀಷನ್ನು ಕಲಿತ್ರೆ ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೂ ಕೆಲಸವನ್ನು ಹುಡುಕೊಳ್ಬೋದು ಅಂತ. ಹಾಗಾಗಿ ಬೆಂಗಳೂರಿನಲ್ಲಿ ಕನ್ನಡಿಗರೇ ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ.
ಮೈಸೂರಿನಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ನಿಜವಾಗ್ಲೂ ಹೀಗೆ ಮುಂದುವರೆದ್ರೆ ಬೆಳಗಾವಿ, ದಾವಣಗೆರೆ, ತುಮಕೂರು, ಹುಬ್ಬಳ್ಳಿ ಎಲ್ಲ ರಾಜ್ಯಗಳು, ಎಲ್ಲ ಜಿಲ್ಲೆಗಳಲ್ಲಿ ಈ ಕನ್ನಡೇತರ ಕಾರ್ಮಿಕರು ಆಕ್ರಮಣ ಮಾಡಿ ಅಲ್ಲಿರುವಂತಹ ಕಂಪನಿಗಳಲ್ಲಿ ಉದ್ಯೋಗಗಳನ್ನು ಗಿಟ್ಟಿಸ್ತಾರೆ, ಸ್ಥಳೀಯರು ಅಲ್ಪಸಂಖ್ಯಾತರಾಗ್ತಾರೆ, ಉದ್ಯೋಗಗಳಿಂದ ನರಳಬೇಕಾಗ್ತದೆ, ಇಂತಹ ಪರಿಸ್ಥಿತಿ ದೂರ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಭಾಷಾ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಈಚೆಗೆ ಬೆಂಗಳೂರು ಕೇಂದ್ರಾಡಳಿತ ನಗರವಾಗಬೇಕೆಂಬ ಅಪಸ್ವರವನ್ನು ಕೇಳಿದ್ದೇವೆ. ಕೆಲವರು ಹೇಳ್ತಾ ಇದ್ದಾರೆ, ಲೇಖನಗಳಲ್ಲಿ, ಭಾಷಣಗಳಲ್ಲಿ ಹೇಳ್ತಾ ಇದ್ದಾರೆ, ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ, ಯಾಕೆಂತಂದ್ರೆ ಕನ್ನಡಿಗರ ಸಂಖ್ಯೆ ಕಡಿಮೆ ಇದೆ ಅಂತ. ನಿಜಕ್ಕೂ ಆ ತರ ಇಲ್ಲ, ಕನ್ನಡಿಗರಿದ್ದಾರೆ, ಅವರು ಇಂಗ್ಲಿಷ್ ಭಾಷೆಯನ್ನು ಮಾತಾಡ್ತಿದ್ದಾರಷ್ಟೇ, ಅವ್ರ ತಾಯಿ ಕನ್ನಡ ಮಾತೇನೆ. ಆದ್ರೆ ಕೆಲಸಕ್ಕಾಗಿ, ಹಣಕ್ಕಾಗಿ, ಜೀವನವನ್ನು ನಡೆಸಲಿಕ್ಕೋಸ್ಕರ ಆ ತರ ಯಾವುದೋ ಒಂದು ಭಾಷೆಯನ್ನ ಕಲಿತು ಹೊಟ್ಟೆಪಾಡಿಗೆ ಜೀವನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಿಜವಾಗಿರ್ತಕ್ಕಂಥ ಅರ್ಥ. ಕನ್ನಡಿಗರು ಕನ್ನಡ ನಾಡಿನಲ್ಲಿಯೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯವಿಲ್ಲ. ನಮ್ಮ ಮನೆಯಲ್ಲೇ ನಮಗೆ ಜಾಗ ಇಲ್ಲ ಅಂದರೆ ಬೇರೆಯವರ ಮನೆಯಲ್ಲಿ ಎಲ್ಲಿ ಜಾಗ ಸಿಗ್ತದೆ? ನಮ್ಮ ಮನೆಯಲ್ಲಿ ನಮಗೆ ಜಾಗ ಬೇಕು, ನಮ್ಮ ಮನೆಯಲ್ಲಿ ನಾವು ಬೇರು ಬಿಡಬೇಕು, ಇನ್ನು ಹೊರಗಿನ ಮನೆಯ ಜಾಗ ಸಿಗ್ತದೆ ಎನ್ನುವಂಥದ್ದು ಕನಸು ಮಾತ್ರ. ಬದುಕು ಭಾಷೆಗಿಂತ ದೊಡ್ಡದು ಎಂದು ಹೇಳುತ್ತಾರೆ. ಭಾಷೆ ಬದುಕು ಎಂತ ಹೋದು ಅಂತ ಕೇಳ್ತಾರೆ, ಬದುಕು ಭಾಷೆಗಿಂತ ದೊಡ್ಡದು. ಬಹಳ ಮುಖ್ಯವಾಗಿರ್ತಕ್ಕಂಥ ಸಾಧಿದು ಪರೀಕ್ಷೆಯಲ್ಲಿ ಒಂದು ಅಂಕ ಕೇಳ್ತಾರೆ, ಬದುಕು ಯಾವುದಕ್ಕಿಂತ ದೊಡ್ಡದು ಅಂತ. ಬದುಕು ಭಾಷೆಗಿಂತ ದೊಡ್ಡದು. ಬದುಕು ಭಾಷೆಗಿಂತ ದೊಡ್ಡದು, ಬಹಳ ಸುಂದರವಾದದ್ದು. ಆದರೆ ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ, ಬದುಕನ್ನು ಬಿಟ್ಟು ಭಾಷೆ ಇಲ್ಲ, ಭಾಷೆ ಬಿಟ್ಟು ಬದುಕಿಲ್ಲ ಅನ್ನುವಂಥದ್ದನ್ನು ನಾವು ಮರಿಬಾರದು. ನಮ್ಮ ಬದುಕಿಗೋಸ್ಕರ ನಾವು ಭಾಷೆಯನ್ನು ಬದಲಿಸುವ ಪ್ರಯತ್ನ ಮಾಡಬಾರದು ಅನ್ನುವಂಥ ಮಾತನ್ನ ಹೇಳ್ತಾರೆ. ಎಲ್ಲಿಯವರೆಗೂ ಕನ್ನಡ ನಮ್ಮ ಆಡಳಿತ ಶಿಕ್ಷಣದಲ್ಲಿ ಪ್ರಥಮವೂ ಪ್ರಧಾನವೂ ಆಗಿರುವುದಿಲ್ಲವೋ, ಎಲ್ಲಿಯವರೆಗೆ ಅದು ಜನಜೀವನವನ್ನು ತುಂಬಿಕೊಳ್ಳುವುದಿಲ್ಲವೋ, ಎಲ್ಲಿಯವರೆಗೂ ಕನ್ನಡಿಗರು ಸ್ವಾಭಿಮಾನಿಗಳಾಗುವುದಿಲ್ಲವೋ, ಅಲ್ಲಿಯವರೆಗೂ ಕನ್ನಡದ ಸಮಸ್ಯೆ ಇದ್ದೇ ಇರುತ್ತವೆ. ನಾವು ಜಾಗೃತರಾಗಬೇಕು, ಸರ್ಕಾರಗಳು ಜಾಗೃತ ಆಗಬೇಕು, ಜನಪ್ರತಿನಿಧಿಗಳು ಜಾಗೃತ ಆಗಬೇಕು. ಇಲ್ಲಿ ಹುಟ್ಟಿದ ಪ್ರತಿಯೊಬ್ಬನು ಕನ್ನಡಕ್ಕಾಗಿ ಶ್ರಮಿಸಬೇಕು, ಹೋರಾಡಬೇಕು, ದುಡಿಬೇಕು, ಕನ್ನಡವನ್ನು ಉಳಿಸುವ ಬೆಳೆಸುವ ಪ್ರಯತ್ನ ಮಾಡಬೇಕು. ಅದು ಒಬ್ಬರಿಂದ ಮಾಡುವಂತಹ ಕೆಲಸ ಅಲ್ಲ, ಎಲ್ಲರ ಒಂದು ಕರ್ತವ್ಯ, ಆದ್ಯ ಕರ್ತವ್ಯ. ನಾವು ಭಾರತವನ್ನು ಹೇಗೆ ಪ್ರೀತಿಸ್ತೀವೋ, ನಮ್ಮ ರಾಜ್ಯವನ್ನು ಹಾಗೆ ಪ್ರೀತಿಸಬೇಕು, ನಮ್ಮ ಭಾಷೆಯನ್ನು ಹಾಗೆ ಪ್ರೀತಿಸಬೇಕು. ಅಂತಹ ಎದೆಗಾರಿಕೆಯನ್ನ, ಗುರುತರ ಜವಾಬ್ದಾರಿಯನ್ನು ನಮ್ಮ ಹೆಗಲ ಮೇಲೆ ಹೋರ್ಬೇಕು. ನಾವು ಸರ್ಕಾರ ಮತ್ತು ಸಾರ್ವಜನಿಕರು ಇಬ್ಬರೂ ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಎಲ್ಲವನ್ನು ಸರ್ಕಾರದ ಮೇಲೆ ಹಾಕಿ ನಾವು ಹೊಣೆಯನ್ನು ತಪ್ಪಿಸಿಕೊಳ್ಳುವಂತಿಲ್ಲ. ಚುನಾವಣೆಯ ಸಂದರ್ಭದಲ್ಲಿ, ಸಾಹಿತ್ಯ ಸಮ್ಮೇಳನಗಳು ನಡೆದಂತಹ ಸಂದರ್ಭದಲ್ಲಿ ಕನ್ನಡಕ್ಕಿರುವ ಕುತ್ತುಗಳ ನಿವಾರಣೆ ಮಾಡಬೇಕು, ಕನ್ನಡಕ್ಕೆ ಬೇಕಾಗಿರುವ ಸೌಲಭ್ಯಗಳನ್ನು ಪಡೆಯಬೇಕು. ಸರ್ಕಾರದಿಂದ ವಂಚಿತವಾಗಿರುವಂತಹ ಎಲ್ಲ ಸೌಲಭ್ಯಗಳನ್ನು ಕನ್ನಡಕ್ಕೆ ಒದಗಿಸಿದ್ದೇ ಆದರೆ ಕನ್ನಡ ಮುಂಚೂಣಿಯಲ್ಲಿರ್ತದೆ, ಕನ್ನಡಿಗರಿಗೆ ಉದ್ಯೋಗಗಳು ಸಿಗ್ತವೆ, ಕನ್ನಡಿಗೆ ಸಮಾನತೆಯನ್ನು ತರಲಿಕ್ಕೆ ನಾವು ಪ್ರಯತ್ನವನ್ನು ಪಡಬಹುದು ಅಂತ ಹೇಳ್ಬೋದು. ಪ್ರತಿಯೊಬ್ಬ ಕನ್ನಡಿಗನು ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಿರಬೇಕು, ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಿರಬೇಕು. ಆಗ ಮಾತ್ರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತದೆ. ಕನ್ನಡ ಕನ್ನಡ ಎನ್ನುವ ನಾವು ನಮ್ಮನ್ನೇ ಪ್ರಶ್ನಿಸಿಕೊಳ್ಳುವುದು ತೀರಾ ಅಗತ್ಯ. ನಾನೆಷ್ಟು ಕನ್ನಡಿಗನಾಗಿದ್ದೀನಿ? ಪ್ರತಿಯೊಬ್ಬನು ಆಲೋಚನೆ ಮಾಡುವ, ನಾನು ಕನ್ನಡ ಮಾತಾಡ್ತೀನ, ಕನ್ನಡ ಬರೀತಿನ, ಕನ್ನಡದಲ್ಲಿ ವ್ಯವಹರಿಸ್ತೀನ, ಕನ್ನಡ ಎಷ್ಟನ್ನು ಬಳಸ್ತಿದ್ದೀನಿ ಅಂತ. ಕನ್ನಡ ಹೇಳುವುದಕ್ಕೆ ಮಾತ್ರ ಅಲ್ಲ, ಅನುಸರಿಸುವುದಕ್ಕೂ ಕೂಡ ಎಂದು ಎಷ್ಟೋ ಜನ ತಿಳಿದಿದ್ದೇವೆ. ನಮ್ಮ ಮಕ್ಕಳು ಯಾವ ಶಾಲೆಯಲ್ಲಿ ಬೋಧಿಸುತ್ತಿದ್ದೇವೆ? ಎಲ್ಲ ಶಿಕ್ಷಕರು, ಸರ್ಕಾರಿ ಶಾಲೆಯ ಶಿಕ್ಷಕರು ಸರ್ಕಾರದ ಹಣವನ್ನು ಬಳಸಿಕೊಂಡು ಜೀವನವನ್ನು ಮಾಡ್ತಿರ್ತಾರೆ, ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಲ್ಲಿ ಸೇರಿಸ್ತಾರೆ. ತಾವು ಇರುವಂತಹ ಶಾಲೆಗಳಲ್ಲಿ ಸೇರಿಸಿದ್ರೆ ಅವರಿಗೆ ಅತ್ಯುತ್ತಮವಾದ ಶಿಕ್ಷಣ ಸಿಗ್ತದೆ. ಜಾಣ ಮಕ್ಕಳಿರುವಂತಹ ಶಾಲೆಗೆ ಜಾಣ ವಿದ್ಯಾರ್ಥಿಗಳು ಇರುವಂತಹ ಶಾಲೆ ಮುಂದೆ ಬರ್ತದೆ. ಸರ್ಕಾರಿ ಶಾಲೆ ಎಲ್ಲರಿಗೂ ಗೊತ್ತಾಗ್ತದೆ. ಹಾಗಾಗಿ ಬುದ್ಧಿವಂತ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಸೇರಿಸೋದ್ರಿಂದ ಅಲ್ಲಿನ ಫಲಿತಾಂಶ, ಅಲ್ಲಿನ ಶಾಲೆಗಳ ಬೆಳವಣಿಗೆ ಆಗ್ತದೆ. ಬರೀ ದಡ್ಡ ಮಕ್ಕಳು, ವಿದ್ಯಾರ್ಥಿಗಳೇ ಇಲ್ಲದ ಶಾಲೆಗಳು
ಸರ್ಕಾರಿ ಶಾಲೆಗಳು ಅನಾಥವಾಗ್ತಾ ಇದ್ದಾವೆ. ದಯಮಾಡಿ ತಪ್ಪಿಸಿ ಎಲ್ಲರೂ ಅದೇ ಸ್ಥಳೀಯವಾಗಿರುವಂತಹ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸಿ ಅನ್ನುವಂಥದ್ದು. ನಾವು ಯಾವ ಪತ್ರಿಕೆಗಳನ್ನು ಓದುತ್ತಿದ್ದೇವೆ, ಯಾರೋ ನೋಡ್ತಾರೆ ಅಂತ ಕೆಲವರು ಇಂಗ್ಲಿಷ್ ಪತ್ರಿಕೆಗಳನ್ನು ಖರೀದಿ ಮಾಡ್ತಾರೆ, ಇನ್ ಕೆಲವರು ಓದೋದೇ ಎಲ್ಲ ಕೈಗಿಟ್ಕೊಂಡು ಸುತ್ತರಿತಿರ್ತಾರೆ, ಇನ್ ಕೆಲವರು ಜನರಿಗೆ ಕೇಳುವ ಹಾಗೆ ಓದ್ತಾರೆ. ಇಂಗ್ಲಿಷ್ ಪತ್ರಿಕೆ ಇಟ್ಕೊಂಡ್ರೆ ತನ್ನ ಗೌರವ ಹೆಚ್ಚಾಗುತ್ತದೆ, ಇವನಿಗೆ ಇಂಗ್ಲಿಷ್ ಪತ್ರಿಕೆ ಓದ್ತಾನೆ ಇವನು ಹೆಚ್ಚಿನ ಜ್ಞಾನಿ ಪಂಡಿತ ಅಂತ ಯಾರಾದರೂ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಇಂಗ್ಲಿಷ್ ಪತ್ರಿಕೆಯನ್ನು ಓದುವ ಅಗತ್ಯತೆ ಇಲ್ಲ. ಕನ್ನಡ ಪತ್ರಿಕೆಯಲ್ಲಿಲ್ಲದ ವಿಚಾರ ಇಂಗ್ಲಿಷ್ನಲ್ಲಿದ್ದರೆ, ಕನ್ನಡಕ್ಕಿಂತ ಮೌಲ್ಯವಾದ ಕನ್ನಡ ಪತ್ರಿಕೆಯಲ್ಲಿ ಇಲ್ಲದೇ ಇರುವಂತಹ ಮೌಲ್ಯಯುತವಾದ ವಿಚಾರ ಇಂಗ್ಲಿಷ್ ಪತ್ರಿಕೆಯಲ್ಲಿದ್ದರೆ ಮಾತ್ರ ಓದಬೇಕು. ಹೆಚ್ಚಿನ ಜ್ಞಾನ ಇದ್ರೆ ಮಾತ್ರ ಅದನ್ನು ಓದಬೇಕೇ ಹೊರತು ಕನ್ನಡದಲ್ಲಿ ಇಲ್ಲದೇ ಇರೋದಿದ್ರೂ ಓದಬೇಕೇ ಹೊರತು ನಾವು ಸ್ವತಂತ್ರವಾಗಿ ನಮ್ಮ ಭಾಷೆಯಲ್ಲಿ ನಮ್ಮ ತಾಯಿ ಭಾಷೆಯಲ್ಲಿ ಕನ್ನಡ ಪೇಪರ್ ಓದ್ಬೋದು. ಮರ್ಯಾದೆಯನ್ನು ಕಡಿಮೆ ಆಗೋದಿಲ್ಲ. ಕನ್ನಡ ಪತ್ರಿಕೆ ಓದೋದ್ರಿಂದ ಭಾಷಾ ಜ್ಞಾನ ಬೆಳೀತದೆ, ಹೆಚ್ಚಿನ ಜ್ಞಾನ ಬೆಳಿತೀವಿ, ಸ್ವಾಭಿಮಾನಿ ಕನ್ನಡಿಗರಾಗ್ತೀವಿ, ಪತ್ರಿಕೆಗೆ ಒಂದು ಬೆಲೆ ಸಿಗ್ತದೆ, ನಮ್ಮ ಭಾಷೆಗೆ ಒಂದು ಬೆಲೆ ಕೊಟ್ಟಂತೆ ಆಗ್ತದೆ. ನಾವು ಯಾವ ಪತ್ರಿಕೆಗಳನ್ನು ಓದುತ್ತಿದ್ದೇವೆ, ನಾವು ನೋಡಬಹುದು ಯಾವ ಸಿನಿಮಾಗಳನ್ನು, ಬಹುತಾರಾಂಗಣ ಬಹುಕೋಟಿ ವೆಚ್ಚದ ಸಿನಿಮಾ ಕನ್ನಡದಲ್ಲಿ ಎಂತೆಂಥ ಚಲನಚಿತ್ರಗಳು ಬರ್ತಾ ಇದ್ದಾವೆ, ಎಷ್ಟು ನೂರಾರು ಕೋಟಿಗಳನ್ನು ಖರ್ಚು ಮಾಡಿ ತೆಗಿತಾ ಇದ್ದಾರೆ. ಯಾವ ಭಾಷೆಗೂ ನಾವು ಕಡಿಮೆ ಇಲ್ಲ, ಯಾವ ರಾಜ್ಯದವರಿಗೂ ಕಡಿಮೆ ಇಲ್ಲ. ನಮ್ಮ ಕಲಾವಿದರು ಎಲ್ಲಕ್ಕಿಂತ ಅತ್ಯುತ್ತಮ ಕಲಾವಿದರಿದ್ದಾರೆ. ನಮ್ಮ ಚಲನಚಿತ್ರಗಳನ್ನು ನೋಡೋಣ, ನಮ್ಮ ಸಿನಿಮಾಗಳನ್ನು ಬೆಳೆಸೋಣ, ನಮ್ಮ ಕಲಾವಿದರನ್ನು ಉಳಿಸೋಣ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರಬೇಕು. ನಮ್ಮ ಮನೆಯ ಬೋರ್ಡ್ ಯಾವ ಭಾಷೆಯಲ್ಲಿದೆ, ಇಂಗ್ಲೀಷ್ನಲ್ಲಿ ಹಾಕೋದು. ಇಂಗ್ಲೀಷ್ನಲ್ಲಿ ಯಾರು ಕೋರ್ಸ್ ಹಾಕ್ತಾರೆ, ಇದೇನು ಇಂಗ್ಲೆಂಡ ಇಲ್ಲ ಕರ್ನಾಟಕ. ಕನ್ನಡ ಭಾಷೆ ಎಲ್ಲರ ಹೃದಯ ಭಾಷೆ, ಎಲ್ರಿಗೂ ಅರ್ಥ ಆಗುತ್ತೆ. ಕನ್ನಡದಲ್ಲೇ ಬರೆದಾಕಿ ಓದ್ತಾರೆ, ನೇರವಾಗಿ ಮನೆಗೆ ಬರ್ತಾರೆ. ಇಂಗ್ಲೀಷಲ್ಲಿ ಹಾಕೋದ್ರಿಂದ ಗೊಂದಲ ಉಂಟಾಗ್ಬೋದು. ಹಾಗಾಗಿ ಕನ್ನಡ ಭಾಷೆಯ ಸಿನಿಮಾಗಳನ್ನು ನೋಡೋಣ, ಕನ್ನಡ ಪತ್ರಿಕೆಗಳನ್ನು ಓದೋಣ, ಕನ್ನಡ ಭಾಷೆಯನ್ನು ಉಳಿಸೋಣ, ಬೆಳೆಸೋಣ, ಕಲಿಸೋಣ. ಹೀಗೆ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡೋಣ, ಕನ್ನಡ ಪ್ರಾಧಾನ್ಯ ಮಾಡೋಣ. ಕನ್ನಡವೇ ರಾಜ, ಕನ್ನಡವೇ ರಾಣಿ. ನಾ ಇಲ್ಲಿ ಎಲ್ಲವೂ ಪ್ರಥಮ ಕನ್ನಡವೇ ಅನ್ನುವಂಥದ್ದನ್ನು ನಾವು ಎಲ್ಲರಿಗೂ ಬೆಳೆಸೋಣ ಅನ್ನುವಂತ ಹೇಳ್ತಾ, ನಮ್ಮ ಲೆಟರೆಟ್ಗಳು ಹೆಚ್ಚಾಗಿರುವುದು, ನಮ್ಮ ಮನೆಯ ಲಗ್ನ ಪತ್ರಿಕೆಗಳು ಹೆಚ್ಚಾಗಿರುವುದು ಯಾವ ಭಾಷೆಯಲ್ಲಿ? ನಾವು ಯಾರಿಗೂ ಲಗ್ನ ಪತ್ರಿಕೆಗಳನ್ನು ಕೊಡ್ತೀವಿ, ಯಾರ ಮನೆಯವರು ಯಾರ ಮಗಳು ಅನ್ನುವಂಥ ಗೊತ್ತಾಗಬೇಕು ಅಂದ್ರೆ ಕನ್ನಡದಲ್ಲಿ ಇರಬೇಕು. ನಾವು ಚಂದ ಕಾಣ್ತದೆ ಅಂತ ಯಾವುದೋ ಭಾಷೆ ಇಂಗ್ಲೀಷ್ನಲ್ಲಿ ಲೆಟರೆಟನ್ನು ಮಾಡಿಸಿದ್ರೆ ಅದು ಭಾಳಷ್ಟು ಜನರಿಗೆ ಗೊತ್ತಾಗೋದಿಲ್ಲ, ಗೊಂದಲ ಉಂಟಾಗ್ತದೆ. ಯಾವ ಭಾಷೆಯಲ್ಲಿ ನಾವು ಬ್ಯಾಂಕ್ಗಳಿಗೆ ಚೆಕ್ ಬರೆಯುವುದು? ಕನ್ನಡದಲ್ಲೇ. ನಾವು ಬರೆಯುವ ಕಾಗದ ಪತ್ರದಲ್ಲಿ ಎಷ್ಟು ಭಾಗ ಕನ್ನಡ? ಇಂತ 100 ಪ್ರಶ್ನೆಗಳನ್ನು ನಮ್ಮನ್ನು ನಾವು ಕೇಳಬೇಕು, ನಮ್ಮನ್ನು ನಾವು ಕೇಳಬೇಕು. ಅವುಗಳ ಉತ್ತರ ನಮ್ಮನ್ನು ಚುಚ್ಚದಿದ್ದರೆ ಮಾತ್ರ ನಾವು ಕನ್ನಡವನ್ನು ಕುರಿತು ಮಾತನಾಡಲು ಯೋಗ್ಯತೆ ಗಳಿಸಿಕೊಂಡಿದ್ದೇವೆ ಎಂದು ಅರ್ಥ. ಕನ್ನಡಿಗರು ಮೊದಲು ಕನ್ನಡದವರಾಗಬೇಕು. ಎಲ್ಲಿಯವರೆಗೂ ನಮ್ಮ ಹೃದಯದಲ್ಲಿ ಅದಕ್ಕೆ ಸ್ಥಾನ ಇಲ್ಲ, ನಮ್ಮ ಮನಸ್ಸಿನಲ್ಲಿ ಅದಕ್ಕೆ ಸ್ಥಾನ ಇಲ್ಲ, ಬೇರೆಯ ಭಾಷೆಯ ಬಗ್ಗೆ ಸ್ಥಾನ ಇರ್ತದೆ, ಕನ್ನಡ ಬೆಳೆಯೋದಿಲ್ಲ. ಪ್ರತಿಯೊಬ್ಬನು ಸ್ವಾಭಿಮಾನಿ ಕನ್ನಡ ಆಗಬೇಕು ಅಂದರೆ ಅವನು ಕನ್ನಡಮಯವಾಗಿರಬೇಕು, ಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಉಳಿಸ್ಬೇಕು, ಬೆಳೆಸಬೇಕು. ಇದು ಕನ್ನಡವನ್ನು ಕಟ್ಟುವಂತಹ ಕೆಲಸ. ಕನ್ನಡ ಆಕರ್ಷಕ ಆಗಬೇಕು, ಕನ್ನಡ ಶಾಲೆಗಳು ಆಕರ್ಷಕವಾಗಬೇಕು, ಜನಪ್ರತಿನಿಧಿಗಳು ಕನ್ನಡಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ಕೊಡಬೇಕು, ನಮ್ಮ ತಾಯಿಯನ್ನು ನಾವು ಪ್ರೀತಿಸಬೇಕು. ಚಿಕ್ಕದಾಗಿ ಹೇಳಬೇಕು ಅಂತಂದರೆ ನಮ್ಮ ತಾಯಿ ಹೇಗೆ ಇರಲಿ, ಚಿಂದಿಯನ್ನು ಹುಟ್ಟಿರಲಿ, ಅರುಕಲು ಬಟ್ಟೆಯನ್ನು ಹುಟ್ಟಿರಲಿ, ತಲೆ ಬಾಚದೇ ಇರಲಿ, ಆಭರಣಗಳು ಇಲ್ಲದೇ ಇರಲಿ, ಆಕೆ ಹೇಗೆ ಇರಲಿ, ಅವಳನ್ನು ಪ್ರೀತಿಸೋದು ನಮ್ಮ ಧರ್ಮ, ನಮ್ಮ ಕರ್ಮ, ನಮ್ಮ ಕೆಲಸ. ತಾಯಿಯನ್ನು ಪ್ರೀತಿಸುವಂಥದ್ದು ನಮ್ಮ ಗುಣ ಆಗಬೇಕು ಅಂತ ಹೇಳ್ತಾ ಇಲ್ಲಿ ಅಮಾನಾಯಕರು ನಿಜವಾಗ್ಲೂ ನಮಗೆ ಜ್ಞಾನೋದಯ ಆಗಬೇಕು ಅಂತಹ ವಿಚಾರಗಳನ್ನು ಈ ಪಠ್ಯದಲ್ಲಿ ಇಟ್ಟಿದ್ದಾರೆ. ನಿಜಕ್ಕೂ ಪಿ ಯು ಸಿ ಹುಡುಗರಿಗೆ ಈ ಹಂತದಲ್ಲಿ ದೇಶ ಭಾಷೆ ಬಗ್ಗೆ ಒಂದೊಳ್ಳೆ ಜ್ಞಾನ ಇರ್ತದೆ, ದೇಶ ಭಾಷೆಯ ಬಗ್ಗೆ ಸ್ವಾಭಿಮಾನ ಇರ್ತದೆ. ಇಂಥ ವಯಸ್ಸಿನಲ್ಲಿ ನೀವು ಈ ವಿಚಾರಗಳನ್ನು ತಿಳ್ಕೊಂಡ್ರೆ ಮುಂದೆ ಕನ್ನಡಿಗರಾಗ್ತೀರಾ, ಶುದ್ಧ ಕನ್ನಡಿಗರಾಗ್ತೀರಾ ಅನ್ನುವಂಥ ಆಲೋಚನೆಯಿಂದ ಪಿ ಯು ಸಿಗೆ ಈ ಪಠ್ಯಭಾಗವನ್ನು ಇಟ್ಟಿರ್ತಾರೆ. ಬಹಳಷ್ಟು ಚೆನ್ನಾಗಿದೆ ಇದು ಇಲ್ಲಿಯವರೆಗೂ ಈ ತರಗತಿಯಲ್ಲಿ ಮಾಡಿದಂಥದ್ದು. ಇಲ್ಲಿ ರಾಜಮನ್ನಾ ಸಮಿತಿ ಅಂತ ಟಿಪ್ಪಣಿಯಲ್ಲಿ ಕೊಟ್ಟಿದ್ದಾನೆ. ಏನು ರಾಜಮನ್ನಾ ಸಮಿತಿ ಏನು ಹೇಳ್ತದೆ ಅನ್ನುವಂಥದ್ದು, ಕೇಂದ್ರ ಮತ್ತು ರಾಜ್ಯಗಳ ಸಂಯುಕ್ತ ವ್ಯವಸ್ಥೆಯ ಸಂಬಂಧ ನಿಷ್ಕರ್ಷೆಗಾಗಿ
ತಮಿಳುನಾಡು ಸರ್ಕಾರವು 1969 ಸೆಪ್ಟೆಂಬರ್ನಲ್ಲಿ ಡಾಕ್ಟರ್ ಪಿ ವಿ ರಾಜಮನ್ನಾರವರ ಅಧ್ಯಕ್ಷತೆಯಲ್ಲಿ ಸಮಿತಿಯೊಂದನ್ನು ನೇಮಿಸಿತು. ಭಾಷೆಯನ್ನು ಒಳಗೊಂಡಂತೆ 20 ಹೆಚ್ಚಿನ ಭಾಷೆಗಳನ್ನು ಆಧರಿಸಿ ಸಮಿತಿಯು 1971 ವರದಿಯನ್ನು ಸಲ್ಲಿಸಿತು. ಆಮ ನಾಯಕರು ತಮ್ಮ ಲೇಖನದಲ್ಲಿ ಭಾಷಾ ಸಂಬಂಧವನ್ನು ಚರ್ಚಿಸುವಾಗ ಸಾಂದರ್ಭಿಕವಾಗಿ ರಾಜಮನ್ನಾರ ಸಮಿತಿಗೆ ಉಲ್ಲೇಖನ ಮಾಡಿರುತ್ತಾರೆ. ಇದು ಒಂದು ವರದಿ. ತಮಿಳುನಾಡು ಸರ್ಕಾರ ರಾಜಮನ್ನಾರ ಅಧ್ಯಕ್ಷತೆಯಲ್ಲಿ ವರದಿಯನ್ನು ಸಲ್ಲಿಸಿದೆ. ಇದರ ಪ್ರಕಾರ ನಡೆಯಬೇಕು ಅನ್ನುವಂಥದ್ದು. ಡಾಕ್ಟರ್ ಸಿ ಎನ್ ಆರ್ ರಾವ್ ತಮ್ಮ ವೈಜ್ಞಾನಿಕ ಸಂಶೋಧನೆಗಳಿಂದ ವಿಶ್ವದ ಗಮನ ಸೆಳೆದ ಕನ್ನಡಿಗ, ಕನ್ನಡದ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ ಕೀರ್ತಿ ಇವರದು. ಭಾರತ ಸರ್ಕಾರದಿಂದ ಪದ್ಮಭೂಷಣ, ವಿಭೂಷಣ ಮತ್ತು ದೇಶದ ಅತ್ಯುಚ್ಚ ಗೌರವವಾದ ಭಾರತ ರತ್ನ ಪುರಸ್ಕಾರ ಪಡೆದಿರುವ ಹೆಮ್ಮೆಯ ಸುಪುತ್ರರು. ಇವರು ನಮಗೆಲ್ಲರಿಗೂ ಮಾದರಿಯಾಗಿದ್ದಾರೆ. ಎ ಆರ್ ಕೃಷ್ಣಶಾಸ್ತ್ರಿ ಕನ್ನಡದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಪ್ರೊಫೆಸರ್ ಎ ಆರ್ ಕೃಷ್ಣಶಾಸ್ತ್ರಿಗಳು ಚಿಕ್ಕಮಗಳೂರು ಸಮೀಪದ ಅಂಬಳೆ ಗ್ರಾಮದವರು. ತಮ್ಮ ಘನ ವಿದ್ವತ್ತಿಗೆ ಖ್ಯಾತರಾದವರು. ಶ್ರೀಪತಿಯ ಕಥೆಗಳು, ಕಥಾಮೃತ, ವಚನ ಭಾರತ, ನಿರ್ಮಲ ಭಾರತಿ ಮುಂತಾದ ಕೃತಿಗಳನ್ನು ರಚಿಸಿರುವವರು. ಹರಿಶ್ಚಂದ್ರ ಕಾವ್ಯ ಸಂಗ್ರಹ, ಕವಿ ಜಿಹ್ವಾ ಬಂಧನ, ಕನ್ನಡ ಕೈಪಿಡಿ, ಭಾಸಕವಿ, ಬೈಕಿಮಚಂದ್ರ, ಸರ್ವಜ್ಞ ಕವಿ ಇತ್ಯಾದಿ ಕೃತಿಗಳನ್ನು ಶಾಸ್ತ್ರೀಯ ರೀತಿಯಲ್ಲಿ ಸಂಪಾದಿಸಿಕೊಟ್ಟಿದ್ದಾರೆ. 1941 ಹೈದರಾಬಾದ್ನಲ್ಲಿ ನಡೆದ 26ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಶ್ವಿನಿ ದೇವತೆಗಳಲ್ಲಿ ಇವರೊಬ್ಬರು ಟಿ ಎಸ್ ವೆಂಕಣ್ಣಯ್ಯ ಒಬ್ಬರು ಅನ್ನುವಂಥ ಮಾಹಿತಿ ನಮಗೆ ಗೊತ್ತಾಗ್ತದೆ. ವಿದ್ಯಾರ್ಥಿಗಳೇ, ನಾವು ಇಲ್ಲಿವರೆಗೂ ಕನ್ನಡ ಕಟ್ಟುವ ಕೆಲಸದ ಬಗ್ಗೆ ನಾವು ವಿವರಣೆಯನ್ನು, ಮಾಹಿತಿಯನ್ನು ತಿಳ್ಕೊಂಡ್ವಿ. ಡಾಕ್ಟರ್ ರಾಮನಾಯಕರು ನಮ್ಮನ್ನು ಜ್ಞಾನೋದಯವಾಗುವಂತೆ ಈ ಲೇಖನವನ್ನು ಬರೆದಿದ್ದಾರೆ. ಬಹಳಷ್ಟು ಚೆನ್ನಾಗಿದೆ. ಇದರ ಒಂದು ಅಂಕದ ಪ್ರಶ್ನೆಗಳು ಮತ್ತು ಭಾಷಾಭ್ಯಾಸವನ್ನು ನೋಡೋಣ. ಎ ಆರ್ ಕೃಷ್ಣಶಾಸ್ತ್ರಿ ಎಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು? ಹೈದರಾಬಾದ್ನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಹೈದರಾಬಾದ್. ನಮ್ಮ ದೇಶದಲ್ಲಿ ಕಿಲವಾಗಿ ಹೋದ ಧರ್ಮ ಯಾವುದು? ಕಿಲ ಅಂದ್ರೆ ನಾಶ. ಕಿಲ ಅಂದ್ರೆ ನಾಶ. ಬೌದ್ಧ ಧರ್ಮ. ಬೌದ್ಧ ಧರ್ಮ ಭಾರತ ದೇಶದಲ್ಲಿ ಕಿಲವಾಗಿ ಹೋಯಿತು, ನಾಶವಾಗೋಯ್ತು ಬೌದ್ಧ ಧರ್ಮ ಅನ್ನುವಂಥದ್ದು. ಮತ್ತೆ ಮುಂದಿನ ಪ್ರಶ್ನೆ, ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳಾವು? ಇಂಗ್ಲಿಷ್ ಮತ್ತು ಹಿಂದಿ ಪ್ರಾಂತೀಯ ಭಾಷೆಗಳನ್ನು ಆಕ್ರಮಿಸ್ತಾ ಇದ್ದಾವೆ. ಯಾವ ಮರ್ಯಾದೆಯನ್ನು ನಾವು ಮೀರಬಾರದು? ತಮ್ಮ ತಮ್ಮ ಸ್ಥಾನವನ್ನು, ತಮ್ಮ ಸ್ಥಾನವನ್ನು, ರಾಜ, ರಾಣಿ, ಸೇವಕ, ಈ ಮರ್ಯಾದೆಯನ್ನು ಮೀರಬಾರದು. ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಏನಾಗುತ್ತಾರೆ? ದ್ವೀಪಜೀವಿಗಳಾಗುತ್ತಾರೆ. ದ್ವೀಪಜೀವಿಗಳಾಗುತ್ತಾರೆ. ಶ್ರೀಲಂಕಾ ತರ ಆಗ್ತದೆ. ಯಾವ ಸಂಪರ್ಕವಲ್ಲದ ದ್ವೀಪಜೀವಿಗಳಾಗಿ ಉಳಿತವೆ. ಯಾವುದು ನಮ್ಮ ಮೈಗೆ ಹತ್ತುವುದು? ನಮ್ಮ ಭಾಷೆಯಲ್ಲಿ ಓದಿದ್ದೇ ನಮ್ಮ ಮೈಗೆ ಹತ್ತುವಂಥದ್ದು. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು ಯಾರು? ಡಾಕ್ಟರ್ ಸಿ ಎನ್ ಆರ್ ರಾವ್. ಡಾಕ್ಟರ್ ಸಿ ಎನ್ ಆರ್ ರಾವ್ ಕನ್ನಡ ಮಾಧ್ಯಮದಲ್ಲಿ ಕಲಿತು ಶ್ರೇಷ್ಠ ವಿಜ್ಞಾನಿಯಾದಂಥವರು. ನಮ್ಮ ರಾಜ್ಯದಲ್ಲಿ ನಾವೇ ತಬ್ಬಲಿಗಳಾಗುತ್ತಿರುವವರು ಯಾರು? ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗ್ತಾ ಇರುವಂಥವ್ರು ಕನ್ನಡಿಗರು. ಕನ್ನಡಿಗರು ಆಗ್ತಾ ಇದ್ದಾರೆ. ಭಾಷೆ ಯಾವುದಕ್ಕಿಂತ ದೊಡ್ಡದು? ಭಾಷೆ ಬದುಕು. ಭಾಷೆಗಿಂತ ದೊಡ್ಡದು ಬದುಕು ಅನ್ನುವಂಥದ್ದು. ಭಾಷೆಗಿಂತ ದೊಡ್ಡದು ಬದುಕಿಗೆ ಭಾಷೆ ಬೇಕು, ಭಾಷೆಗೆ ಬದುಕು ಬೇಕು. ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಲು ನಾವು ಏನು ಮಾಡಬೇಕು? ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಿರಬೇಕು. ನರನಾಡಿಗಳಲ್ಲಿ ನಾವು ಸ್ವಾಭಿಮಾನಿ ಕನ್ನಡಿಯಾಗಿರಬೇಕು. ಆವಾಗ ಮಾತ್ರ ಬೇರೆಯ ಭಾಷೆಯ ಕಡೆ ನಮ್ಮ ಗಮನ ಹೋಗೋದಿಲ್ಲ, ಅದರ ಅವಶ್ಯಕತೆಯೂ ಇರೋದಿಲ್ಲ. ಇದು ಒಂದು ಅಂಕದ ಪ್ರಶ್ನೆಗಳು. ಒಂದು ಅಂಕದ ಪ್ರಶ್ನೆಗಳನ್ನು ನೋಡಿದ್ವಿ. ಈಗ ಭಾಷಾಭ್ಯಾಸದಲ್ಲಿ ಕೆಲವೊಂದು ಅಂಶಗಳನ್ನು ಕೇಳಿದ್ದಾನೆ. ಸ್ಫುರಿಸು, ಇವುಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ. ಭಾಷಾಭ್ಯಾಸ, ಇವುಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರು. ಸ್ಫುರಿಸು, ಮಿಂಚು, ಒಳೆ. ಸ್ಫುರಿಸು ಸಮಾನಾರ್ಥಕಗಳನ್ನು ಬರೆಯಿರಿ. ಸಮಾನಾರ್ಥಕಗಳು ಸ್ಫುರಿಸು, ಮಿಂಚು, ಒಳೆ. ಸಮುದ್ರ,
समुद्र सागर कड़ल भूमि इधर समान बहुत बारी पुनरावर्तन आगे पृथ्वी पृथ्वी ताड़मे ताड़मे सहने सैरणे समान पद इतरे समान अर्थ समान अर्थ अंत पद अर्थ नाना अर्थ ಇದು ಸಮಾನಾರ್ಥಕಗಳು ಇವುಗಳಿಗೆ ನಾನಾರ್ಥಗಳನ್ನು ಬರೆಯಿರಿ ನಾನಾರ್ಥಗಳು ನಾನಾರ್ಥಗಳು ಒಂದು ಪದಕ್ಕಿರುವ ಇತರೆ ಅರ್ಥಗಳನ್ನು ನಾನಾರ್ಥಗಳು ಅಂತ ಎಳೆ ಎಳೆ ಸ್ಥಳ ದೇವರ ಎಳೆ ದೇವರ ಎಳೆ ಗುಡಿ ದೇವಾಲಯ ಬಾವುಟ ಬಾವುಟ ಮನೆ ಮನೆ ಕಲಿ ತಿಳಿಯುವುದು ಯುಗ ಕಲಿಯುಗ ಅಂತ ಕರೀತಿದ್ರು ಕಲಿಯುಗ ಅಂತ ಅದು ಒಂದು ಯುಗ ಮರ್ಯಾದೆ ಮರ್ಯಾದೆ ಗೌರವ ಶ್ರದ್ಧೆ ಗೊನೆ ಕೊನೆ ಕೊನೆ ಗೊನೆ ತುದಿ ಅಂತ್ಯ ಇವು ನಾನಾರ್ಥಗಳು ಪರದೇಶಿ ಮೈಗೆ ಹತ್ತು ತಲೆ ಮೇಲೆ ಮೆರೆಸಿ ನುಡಿಗಳ ಅರ್ಥ ಬರೆದು ಸ್ವಂತ ವಾಕ್ಯಗಳಲ್ಲಿ ಅವುಗಳನ್ನು ಬಳಸಿ ಬರೆಯಿರಿ ಪರದೇಶಿ ನಾವು ಬೇರೆ ಇತರ ದೇಶಗಳಿಗೆ ಪ್ರವಾಸ ಹೋದಾಗ ನಮ್ಮನ್ನು ಪರದೇಶಿಗಳಂತೆ ಕಾಣುತ್ತಾರೆ ವರಂಗರು ಅಂತ ಗೊತ್ತಾಗ್ಬಿಡುತ್ತೆ ನಾವು ಅಮೆರಿಕಕ್ಕೆ ಹೋದ್ರೆ ಇಂಡಿಯಾದವರು ಅಂತ ಗೊತ್ತಾಗುತ್ತೆ ವೆಸ್ಟ್ ಇಂಡೀಸ್ನವರೆಲ್ಲೇ ಹೋಗಲಿ ಶ್ರೀಲಂಕಾದವರೆಲ್ಲೇ ಹೋಗಲಿ ಭಾರತೀಯರೆಲ್ಲೇ ಹೋಗಲಿ ಇವರು ಪರದೇಶಿಯರು ಅಂತ ಗೊತ್ತಾಗುತ್ತೆ ಯಾವ ದೇಶದವರು ಅಂತ ಗೊತ್ತಾಗಲ್ಲ ಪರದೇಶಿಯರು ಅಂತ ಗೊತ್ತಾಗ್ತದೆ ಮೈಗೆ ಹತ್ತು ನಮ್ಮ ಭಾಷೆಯಲ್ಲಿ ಓದಿದ್ದೆ ನಮಗೆ ಮೈಗೆ ಹತ್ತದು ಅಮಾನಾಯಕರು ಎಂಥ ಮಾತನ್ನು ಹೇಳಿದ್ದಾರೆ ತಲೆ ಮೇಲೆ ಮೆರೆಸು ಶಿಕ್ಷಕರು ಜಾಣ ವಿದ್ಯಾರ್ಥಿಗಳನ್ನು ತಲೆ ಮೇಲೆ ಮೆರೆಸುತ್ತಾರೆ ಎಲ್ಲದಕ್ಕೂ ಕರೀತಾರೆ ಬಾರ ಹರೀಶ ಬಾರ ಬೋರ್ಡ್ ಮೇಲೆ ಬರೀ ಹರೀಶ ನೀನು ನೋಡಿಸ್ತಾರ ಹರೀಶ ಓದ್ಸೋ ಹರೀಶ ಬರ್ಸ ಇದನ್ನ ಹರೀಶ ತರಗತಿಯನ್ನು ನೋಡ್ಕೊಳ್ಳೋ ಎಲ್ಲದಕ್ಕೂ ಅವನನ್ನೇ ಅವನ ಮೇಲೆ ಅವಲಂಬಿತವಾಗುವುದನ್ನು ತಲೆ ಮೇಲೆ ಮೆರೆಸುವಂತಾರೆ ಎಲ್ಲದಕ್ಕೂ ಅವನನ್ನೇ ಕರೆಯುವಂಥದ್ದು ಕಿಲ ಅಖಿಲ ವ್ಯಯ ಅಪವ್ಯಯ ಸೈಹ್ಯ ಅಸೈಹ್ಯ ಕಿಲ ವಿರುದ್ಧ ಪದಗಳಿವೆ ವಿರುದ್ಧ ಪದಗಳು ವಿರುದ್ಧ ಪದ ಪರೀಕ್ಷೆ ಕೇಳ್ತಾರೆ ಕಿಲ ಅಖಿಲ ನಾಶ ವಿನಾಶ ವ್ಯಯ ಖರ್ಚು ಅಪವ್ಯಯ ದುರ್ಬಳಕೆ ಅಪವ್ಯಯ ಸಹ್ಯ ಅಸಹ್ಯ ಅಸಹ್ಯ ಇಂತಹ ಪ್ರಯೋಗಗಳನ್ನು ಗಮನಿಸಿ ಏನೇ ಆದರೂ ಕನ್ನಡಕ್ಕೆ ಕುಂದಿಲ್ಲ ಎಂದು ಧೈರ್ಯ ತಾಳುವವರ ಗುಂಪಿಗೆ ನಾನು ಸೇರಿಲ್ಲ ಅಮಾನಾಯಕರನ್ನು ಮಾತಾಡ್ತಾರೆ ಕೊನೆಗೆ ಕೆಲವರು ಏನಾದರೂ ಏನಾಗಿದ್ರೆ ಕನ್ನಡಕ್ಕೆ ಏನಾಗಿಲ್ಲ ದಿದ್ದೇ ಇರುತ್ತೆ ಅದು ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ ಅದು ಜ್ಞಾನಪೀಠ ಪ್ರಶಸ್ತಿಗಳು ಅತ್ಯಂತ ಹೆಚ್ಚು ಸಿಕ್ಕಿರೋದು ಕನ್ನಡಕ್ಕೆ ಕನ್ನಡ ಭಾಷೆ ಎಂದರೆ ಜ್ಞಾನಪೀಠ ಪ್ರಶಸ್ತಿ ಕೊಡ್ತಾರೆ ಭಾರತದಲ್ಲಿಯೇ ಮುಂಚೂಣಿಯಲ್ಲಿದೆ ನಾವು ಸುಮ್ಮನೆ ನಮ್ಮ ಮನಸ್ಸು ಆ ಥರ ಬೆಂಗಳೂರಿಗೆ ಹೋದಾಗ ಅನಿಸ್ತದೆ ಅಲ್ಲಿ ಮಲ್ಟಿ ನ್ಯಾಷನಲ್ ಕಂಪನಿಗಳಿದ್ದಾವೆ ಆ ಭಾಷೆಗೆ ಇಂಗ್ಲೀಷ್ ಬೇಕು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತಾಡ್ತಾರೆ ತಪ್ಪೇನಿದೆ ಅದರಿಂದ ಅಂತ ನೂರಾರು ಜನ ಹೇಳ್ತಾರೆ ಕೆಲವರಿಗೆ ಆ ಧೈರ್ಯ ಇಲ್ಲ ಅದನ್ನು ತಳ್ಕೊಳ್ಳೋದು ಆ ಧೈರ್ಯವಿಲ್ಲದವರ ಗುಂಪಿಗೆ ನಾನು ಸೇರಿದ್ದೇನೆ ಏನೇ ಅವರು ಕನ್ನಡಕ್ಕೆ ಕುಂದಿಲ್ಲ ಎಂದು ಧೈರ್ಯ ತಾಳುವವರ ಗುಂಪಿಗೆ ನಾನು ಸೇರಿಲ್ಲ ಕನ್ನಡವನ್ನು ಇನ್ನೂ ಉಳಿಸ್ಬೇಕು ಬೆಳೆಸ್ಬೇಕು ಕನ್ನಡ ಹಿಂದೆ ಇದೆ ಕನ್ನಡ ಅಲ್ಪಸಂಖ್ಯಾತವಾಗ್ತಿದ್ದಾರೆ ಕನ್ನಡಿಗರು ಅನ್ನೋ ಭಾವನೆಯೇ ನಂದು ಅನ್ನುವಂಥದ್ದನ್ನು ಹೇಳ್ತಾರೆ
ತರಗತಿಯಲ್ಲಿ ನಾವು ನಾನಾರ್ಥಗಳನ್ನು ನೋಡಿದ್ವಿ. ಎಡೆ ಸ್ಥಳ ದೇವರ ಎಡೆ ಗುಡಿ ದೇವಾಲಯ ಬಾವುಟ ಮನೆ ಕಲಿ ತಿಳಿಯುವುದು ಯುಗ ಮರ್ಯಾದೆ ಗೌರವ ಶ್ರದ್ಧೆ ಕೊನೆ ಕೊನೆ ತುದಿ ಅಂತ್ಯ ಸಮಾನಾರ್ಥಕಗಳು ಒಂದು ಪದಕ್ಕಿರುವ ಇತರೆ ಅರ್ಥಗಳು ಸ್ಫುರಿಸು ಮಿಂಚು ಒಳೆ ಸಮುದ್ರ ಸಾಗರ ಕಡಲು ಭೂಮಿ ಇಳೆ ಪೃಥ್ವಿ ತಾಳ್ಮೆ ಸಹನೆ ಸೈರಣೆ ವಿರುದ್ಧ ಪದಗಳು ಕಿಲ ಅಖಿಲ ವ್ಯಯ ಅಪವ್ಯಯ ಸೈಹ ಅಸೈಹ ಅನ್ನುವಂಥದ್ದು ಈ ಎಲ್ಲ ಭಾಷಾಭ್ಯಾಸವನ್ನು ತಿಳ್ಕೊಂಡಿದ್ದೀವಿ. ಒಂದು ಅಂಕದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೂ ಈ ಗದ್ಯ ಭಾಗವನ್ನು ನೋಡಿದಂಥ ಕೇಳಿದಂಥ ಎಲ್ಲ ವಿದ್ಯಾರ್ಥಿಗಳು ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಪದ್ಯ ಭಾಗ ಅಥವಾ ನೀರ್ಗತಿಯನ್ನು ನೋಡೋಣ. ಥ್ಯಾಂಕ್ ಯು.